ಅವ್ವ ಕಣ್ಣು ನಮ್ ಜೀವ ಕಣ್ಣು, ನಮ್ಮ ಅವ್ವ ಕಣ್ಣು ನಮ್ ಜೀವ ಕಣ್ಣು, ದೈವ ಕಣ್ಣು ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು ಪ್ರಾಣ ಕೊಡು. ಇನ್ನೆಲ್ಲ ಜಲ ನಾಟ ನುಡಿಗೆ, ಇನ್ನೆಲ್ಲ ಜಲ ನಾಟ ನುಡಿಗೆ. ನಮ್ಮ ಅವ್ವ ಕಣ್ಣು ನಮ್ ಜೀವ ಕಣ್ಣು, ದೈವ ಕಣ್ಣು ನಮ್ ಗರ್ವ ಕಣ್ಣು. ಕನ್ನಡಿಗರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಕರ್ನಾಟಕದ ಬಗ್ಗೆ ತಿಳ್ಕೊ. ಇಲ್ಲಿ ನೀರ್ ಸಿಕ್ಕಿದ್ರೆ ತೀರ್ಥ ಅನ್ಕೋ, ಅನ್ನ ಸಿಕ್ಕಿದ್ರೆ ಪ್ರಸಾದ ಅನ್ಕೋ, ನಡೆದಾಡಕ್ ಜಾಗ ಸಿಕ್ಕಿದ್ರೆ ದೇವಸ್ಥಾನದಲ್ಲಿ ನಡೀತಿದ್ದೀನಿ ಅನ್ನೋ ನಿಯತ್ತಿಟ್ಕೋ. ಪೌರುಷ ಅನ್ನೋದು ಪ್ರತಿಯೊಬ್ಬ ಕನ್ನಡಿಗನ ಬ್ಲಡ್ ಅಲ್ಲೇ ಇದೆ. ಕನ್ನಡ ಮಣ್ಣನ್ನು ರಕ್ಷಿಸಲು ನೆತ್ತರವನ್ನೇ ಹರಿಸಿದರು. ಈ ಕನ್ನಡ ತಾಯಿಯ ಮಡಿಲಲ್ಲಿ ವೀರ ಮರಣವ ಹೊಂದಿದರು. ನೆಲಜಲ ರಕ್ಷಣೆ ಕಾಯಕತೆ ಹಗಲಿರುಳೆನ್ನದೆ ಶ್ರಮಿಸಿದರು. ಲಾಠಿ ಬೂಟಿನ ಒಡೆ ತಿಂದು ಶತ್ರುಗಳೆದೆಯ ಮೆಟ್ಟಿದರು. ಉಪವಾಸ ಸೆರೆವಾಸ ಎದೆಗುಂದದೆ ಮುನ್ನುಗ್ಗಿದರು. ಅವಮಾನ ಅತಿ ಬಹುಮಾನ ಎಂದರು ಕನ್ನಡ ಸಿಂಹಗಳು. ಅಳಿದರು ಕನ್ನಡ, ಉಳಿದರು ಕನ್ನಡ. ಎದೆಯನೇ ಸೀಳುನಿ ಹರಿವುದು ಕನ್ನಡ, ಹೋಗರೆವುದು ಕನ್ನಡ. ನಾನ್ ಹೇಳೋದನ್ನ ಕೇಳೋ ಸೊನ್. ಇನ್ನೊಂದ್ ಸಲ ಕನ್ನಡದವ್ರ ತಂಟೆಗೆ ಬಂದ್ರೆ ಕತ್ತರಿಸಾಕ್ಬಿಡ್ತೀನಿ ಸಂಜೆ. ಈ ದೇಶದಲ್ಲಿ ನಾವ್ ಎಲ್ ಬೇಕಾದ್ರೂ ಇರ್ತೀವಿ ಕಣೋ. ಅದನ್ನ ಕೇಳಕ್ ನೀನ್ ಯಾರೋ? ಅರ್ಥ ಆಯ್ತಾ? ಕನ್ನಡ ಅರ್ಥ ಆಯ್ತಾ? ಇಲ್ದಿದ್ರೆ ಕಲ್ತ್ಕೋ, ಕನ್ನಡ ಕಲ್ತ್ಕೋ, ಸೀಕೋ ಸೀಕೋ. ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನನ್ನದೆಂದೋನೆ. ನಮ್ಮ ನಿದ್ದಿರೆ ಕಲಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ ನಡೆಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ಬೈರಿಗೆ. ಹೆಗ್ಗೀರ ಎದುರಾರೋ ನಿನಗೆ, ಮಣಿದೀಪ ಮಣಿಬೇಲಿ ನೀನಾದೆ ನಮಗೆ. ಇಲ್ಲೇ ಹುಟ್ಟಿದ್ದೀನಿ. ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ. ಹುಟ್ಕೊಡೋದು ತಾಯಿ, ಆ ತಾಯಿನ ಅಮ್ಮ ಅಂತ ಕರೆಯಕ್ಕೆ ಅವಕಾಶ ಕೊಡೋದು ಕನ್ನಡ ತಾಯಿ. ಅಮ್ಮ ಅನ್ನೋ ಪದ ಸಂಬಂಧನ ಬೆಸೆಯುತ್ತೆ ಅಂದಮೇಲೆ ಆ ಪದನ ಕೊಟ್ಟಿರೋ ಭಾಷೆನೂ ನಮ್ಮಮ್ಮನೇ ಅಲ್ವಣ್ಣ. ಅವಳು ಕೋಟ್ಯಾಂತರ ಮಕ್ಕಳಲ್ಲಿ ನಾನು ಒಬ್ಬ. ಮಾತು ಅವಳು ಕೊಟ್ಲು, ಅವಳನ್ನ ಕಾಯೋ ಮಾತು ನಾನು ಕೊಟ್ಟಿದ್ದೀನಿ, ಕಾಯ್ತೀನಿ. ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ. ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ. ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಸಿರಿಗನ್ನಡಂಗೆ